ಇತ್ತೀಚೆಗೆ ನಡೆದ ಎಂಎಲ್ಸಿ ಹಾಗೂ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಭರ್ಜರಿ ಗೆಲುವು ಸಾಧಿಸಿದ್ದು ಇದಕ್ಕೆ ಸ್ಥಳೀಯ ಮಟ್ಟದ ಕಾರ್ಯಕರ್ತರು ಒಗ್ಗಟ್ಟು ಕಾರಣ ಎಂದು ಕೆಪಿಸಿಸಿ ಕಾರ್ಯಾಧ್ಯಕ್ಷ ಶಾಸಕ ಸತೀಶ್ ಜಾರಕಿಹೊಳಿ ಹೇಳಿದರು. ಇಲ್ಲಿನ ಹಿಲ್ ಗಾರ್ಡನ್ ಕಚೇರಿಯಲ್ಲಿ ಅಥಣಿ ಪುರಸಭೆ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ ಅಭ್ಯರ್ಥಿಗಳಿಂದ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಕಳೆದ 15 ವರ್ಷಗಳ ನಂತರ ಅಥಣಿ ಪುರಸಭೆಯಲ್ಲಿ ಕಾಂಗ್ರೆಸ್ ಬಾವುಟ ಹಾರಿದೆ ಎಂದರು. ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದ್ದರೂ ಕೂಡ ಕಾಂಗ್ರೆಸ್ ಪರ ಅಲೆ ಬೀಸುತ್ತಿದೆ. ಆದುದರಿಂದ ಕಾರ್ಯಕರ್ತರು ಒಗ್ಗಟ್ಟಾಗಿ ಪಕ್ಷ ಸಂಘಟಿಸಬೇಕು, 2023 ಮತ್ತೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲಿ ಎಂದು ಹೇಳಿದರು. ಇತರ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಅತ್ಯಂತ ಜಯವರೆ ಬಾರಿಸಿದೆ. ಇದೆಲ್ಲ ಆಗಲಿಕ್ಕೆ ನಮ್ಮ ಕಾರ್ಯಕರ್ತರ ಮುಖ್ಯವಾಗಿ ಅದಕ್ಕೆ ಕಾರಣ ಕೆಳಮಟ್ಟದಲ್ಲಿ ಅವ್ರು ಕೆಲಸ ಮಾಡಬೇಕಾಗ್ತದೆ. ಎಷ್ಟೋ ಸಾರಿ ಹೇಳಿದ್ದೀವಿ, ನೀವು ಎಷ್ಟು ಕೆಳಗೆ ಕೆಲಸ ಅಗ್ರೆಸಿವ್ ಆಗಿ ಮಾಡಿದ್ರೆ ಅಷ್ಟು ಪಕ್ಷಕ್ಕೆ ಶಕ್ತಿ ಬರ್ತದೆ ಅಂತ ಆ ಶಕ್ತಿಯನ್ನು ಮೊನ್ನೆ ತಾವು ಅತ್ತನೇ ಚುನಾವಣೆಯಲ್ಲಿ ತಾವು ತೋರಿಸಿದ್ರಿ. ಸೊ ಇದು ಐತಿಹಾಸಿಕ. ನೀವು ಹೇಳಿದ್ರೆ 15 ವರ್ಷಗಳ ನಂತರ ಮತ್ತೆ ನಮ್ಮ ಕಾಂಗ್ರೆಸ್ ಪಕ್ಷ ಅತ್ತನೆಯಲ್ಲಿ ತನ್ನ ಬಾವುಟನ್ನು ಆರಿಸಿದೆ. ಸೊ ಹೀಗಾಗಿ ನೀವೆಲ್ಲ ಜನ ನಿಮ್ಮ ಮೇಲೆ ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸ ಇಟ್ಟು ನಿಮಗೆಲ್ಲ ಮಾತನಾಡಿದ್ದಾರೆ. ಈಗ ಬಿ ಜೆ ಪಿ ಸರ್ಕಾರ ಇದ್ರು ರಾಜ್ಯದಲ್ಲಿ, ಅವರು ಕೂಡ ಇವತ್ತು ಕಾಂಗ್ರೆಸ್ನ ಪರವಾಗಿ ಜನ ನೋಡ್ತಾ ಇದ್ದಾರೆ. ಸೊ ಹೀಗಾಗಿ ನಿಮ್ಮ ವೈಯಕ್ತಿಕವಾಗಿ ನಿಮ್ಮ ಶಕ್ತಿ ಎಷ್ಟಿದೆ ಅಷ್ಟು ಕಾಂಗ್ರೆಸ್ ಪಕ್ಷ ಶಕ್ತಿ ಕೂಡ ನಿಮ್ಮ ಜೊತೆ ಇದೆ. ಅರ್ಧ ನಿಮ್ಮ ಸ್ವಾಗ ಶಕ್ತಿ ಇದೆ, ಅರ್ಧ ಕಾಂಗ್ರೆಸ್ ಪಕ್ಷ ನಿಮ್ಮ ಜೊತೆ ಇದೆ. ಹೀಗಾಗಿ ಇದು ಎರಡು ಕೂಡದಿಂದ ಎರಡು ಇವತ್ತು ಗೆಲ್ಲಲಿಕ್ಕೆ ಅನುಕೂಲ ಆಗಿದೆ. ಆ ಹಿನ್ನೆಲೆಯಲ್ಲಿ ನೀವೆಲ್ಲ ಒಗ್ಗಟ್ಟಾಗಿರ್ಬೇಕು, ಯಾಕೆಂದ್ರೆ ಅವರು ಅಧಿಕಾರದಲ್ಲಿದ್ದಾರೆ, ನಮ್ಮಲ್ಲಿ ಎಲ್ಲ ರೀತಿಯಿಂದ ಅವರು ಡಿಸ್ಟರ್ಬ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಕಾಂಗ್ರೆಸ್ ಮುಖಂಡ ಗಜಾನನ ಮಂಗಸುಳಿ ಮಾತನಾಡಿ, ಕಳೆದ 18 ವರ್ಷದ ನಂತರ ಅಥಣಿ ಪುರಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಬಹುಮತ ದೊರೆತಿದ್ದು ಇದಕ್ಕೆ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಸತೀಶ್ ಜಾರಕಿಹೊಳಿ, ಜಿಲ್ಲೆಯ ಮುಖಂಡರು, ಕಾರ್ಯಕರ್ತರು ಕಾರಣ ಎಂದು ಹೇಳಿದರು. ಪುರಸಭೆ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ 15 ಅಭ್ಯರ್ಥಿಗಳು ಒಗ್ಗಟ್ಟಾಗಿ ಅಥಣಿ ತಾಲೂಕಿನಲ್ಲಿ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಪಕ್ಷವನ್ನು ಇನ್ನಷ್ಟು ಸಂಘಟಿಸೋಣ ಎಂದು ಕರೆ ನೀಡಿದರು. ವರ್ಷಗಳ ನಂತರ ಅಥಣಿಯಲ್ಲಿ ಕಾಂಗ್ರೆಸ್ಗೆ ಪೂರ್ಣ ಬಹುಮತ, ಸ್ಪಷ್ಟ ಬಹುಮತ ಸಿಕ್ಕಿದೆ. ಇಷ್ಟು ಬಹುಮತ ಬರಲಿಕ್ಕೆ ನಮ್ಮ ಸತೀಶಣ್ಣ ಜಾರಕಿಹೊಳಿ ಅವರು, ಚಿಂಗ್ಲೇಶ್ ಅವರು, ವೀರಕುಮಾರ್ ಪಾಟೀಲ್ರು, ಎಲ್ಲ ನಮ್ಮ ಜಿಲ್ಲೆಯ ಮುಖಂಡರುಗಳು, ಎಲ್ಲರ ಒಂದು ಪ್ರಯತ್ನ ಇದರಲ್ಲಿದೆ. ಈಗ ನೀವು ಗೆದ್ದಿಲ್ಲ, ನಿಮ್ಮ ನೀವು ಯಾರ್ಯಾರು ಗೆದ್ದಿದ್ದೀರಿ, ಸತೀಶಣ್ಣ ಅವರ ಮಾರ್ಗದರ್ಶನದಲ್ಲಿ, ಎಲ್ಲ ನಮ್ಮ ಜಿಲ್ಲಾ ಮುಖಂಡರ ಮಾರ್ಗದರ್ಶನದಲ್ಲಿ, ಅವ್ರು ಯಾವ ರೀತಿ ಹೇಳ್ತಾರೋ ಅದೇ ರೀತಿ ಮಾಡ್ಕೊಂಡು ಹೋಗೋಣ. ಎಲ್ಲ 15 ಜನರಲ್ಲಿ ನಂದು ವಿನಂತಿ ಅದ, ನಿಮ್ಮ ಎಲ್ಲ ಒಗ್ಗಟ್ಟಾಗಿರಿ. ನೀವು ಏನಾದರೂ ಹಿಂದೆ ಮುಂದೆ ಮಾಡಿದ್ರೆ ನಿಮ್ಮ ಹೆಸರು ಕೆಡೋದಿಲ್ಲ, ನಮ್ಮ ಜಿಲ್ಲೆಯ ಎಲ್ಲ ನಾಯಕರ ಹೆಸರು ಕೆಡ್ತದೆ. ನಮ್ಮ ಸತೀಶಣ್ಣ ಅವರ ಇವತ್ತು ಇಷ್ಟೊಂದು ಶ್ರಮ ವಹಿಸಿ ಇದನ್ನು ಗೆಲ್ಲಲಿಕ್ಕೆ ಶ್ರಮ ವಹಿಸಿದ್ದಾರೆ, ಅವ್ರ ಸಲುವಾಗಿ ನೀವೆಲ್ಲ ಒಗ್ಗಟ್ಟಿರಬೇಕು. ಏನೇ ಆದರೂ ಈ ಸಾರಿ ನಮ್ಮ ಪುರಸಭೆಯಲ್ಲಿ ಕಾಂಗ್ರೆಸ್ ಧ್ವಜ ಹಾರಿಸ್ಲಿಕ್ಕೆ ಒಂದು ಒಳ್ಳೆ ವಾತಾವರಣ ಇದೆ, ಇದನ್ನ ಒಗ್ಗಟ್ಟು ಕಾಯ್ಕೊಂಡು ನಾವೆಲ್ಲ ಮಾಡಬೇಕು ಅಂತ ಹೇಳ್ತಾ. Bureau Report, Bharat Vaibhav News, Gokak. Thanks for watching. Read, discuss and debate with editor Dr. N. Prashant Rao. Wanted reporters in print, digital and visual media for Bharat Vaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 94826333.